ಐ ಗೈಸ್ ಎಲ್ರು ವೆಲ್ಕಮ್ ಬ್ಯಾಕ್ ಟು ದ ನ್ಯೂ ವಿಡಿಯೋ. ಗೈಸ್ ಏನಪ್ಪ ಇಷ್ಟು ದಿನಗಳಾದಮೇಲೆ ಅಂದರೆ ಗೊತ್ತಲ್ಲ ಆಲ್ರೆಡಿ ಟೈಟಲಲ್ಲಿ. ಗೈಸ್ ಇದು ಬಂದು ಇವಾಗ ಡೈರೆಕ್ಟಾಗಿ ಹೇಳ್ತೀನಿ, ನಾನು ಮತ್ತು ನಮ್ಮ ಬೆಸ್ಟ್ ಫ್ರೆಂಡ್ ಸೇರಿ ಈ ಚಾನಲ್ನ ಇವಾಗ ಮೂವ್ ಮಾಡ್ತಾಯಿದ್ದೀವಿ. ಏನಕ್ಕಂದರೆ ನನ್ನ ಹತ್ರ ಅಕ್ಕಿಗಳಿಲ್ಲ. ನಿಮ್ಗೇನಾದರೂ ಬೈ ಮಿಸ್ಟೇಕ್ ಇಲ್ಲ ಬ್ರೋ ಅವ್ರ ವಾಯ್ಸು ನನಗೆ ಸೆಟ್ ಆಗ್ತಾಯಿಲ್ಲ ಅಂದರೆ ನಾನು ಕಮೆಂಟ್ ಹಾಕಿ, ಬೇಕಂದರೆ ನನ್ನ ವಾಯ್ಸಲ್ಲೇ ವೀಡಿಯೋ ಕೊಡ್ತೀನಿ. ಇಲ್ಲ ಬ್ರೋ ನನಗೆ ಮ್ಯಾನೇಜ್ ಮಾಡ್ತೀವಿ, ಅವ್ರ ವಾಯ್ಸಲ್ಲೇ ಪರವಾಗಿಲ್ಲ ಚೆನ್ನಾಗಿದೆ ಅಂದರೆ ಅವ್ರ ವಾಯ್ಸಲ್ಲೇ ವೀಡಿಯೋಸ್ ಬರುತ್ತೆ. ಇನ್ಮೇಲೆ ನಿಮ್ಗೇನೇನು ಬಗ್ಗೆ ವೀಡಿಯೋಸ್ ಬೇಕೋ ನಾನು ಕಮೆಂಟ್ ಹಾಕಿದ್ರೆ ಆ ಥರ ವೀಡಿಯೋಸ್ ಕೊಡ್ತೀನಿ. ಓಕೆನಾ, ನೆಕ್ಸ್ಟ್ ವೀಡಿಯೋಯಿಂದ ಸಿಗೋಣ ಗೈಸ್. ಹಲೋ ಫ್ರೆಂಡ್ಸ್, ಬನ್ನಿ ನಮ್ಮ ನ್ಯೂ ಚಾನೆಲ್ ಇದು. ನಾವು ಇವತ್ತಿಂದ ಒಂದು ಎವ್ರಿ ವೀಕೆಂಡ್ಸು ವ್ಲಾಗಿಂಗ್ ಮಾಡೋಣ ಅಂತ ಇದ್ದೀರಿ. ಬಟ್ ಪಿಜನ್ ಶೋಪ್ ಬಗ್ಗೆ ಮತ್ತು ಪಿಜನ್ ಏನಾದರೂ ಡೌಟ್ ಇದ್ದರೆ ಇನ್ಫಾರ್ಮೇಷನ್ ಕೊಡೋಕ್ಕೆ, ಡೌಟ್ ಕ್ಲಿಯರ್ ಮಾಡೋಕ್ಕೆ. ಓಕೆ ಫ್ರೆಂಡ್ಸ್, ಬನ್ನಿ ನಮ್ಮ ಕೇಜ್ ನೋಡೋಣ. ಇದೆ ನಮ್ಮ ಕೇಜು. ಓಕೆ ಬನ್ನಿ, ನಮ್ಮ ಹತ್ರ ಎಲ್ಲ ಗಿರೇ ಬಸಕ್ಕೆ ಇರೋದು. ಬನ್ನಿ ನೋಡೋಣ. ಇದು ನಮ್ಮ ಚೀನಿ ಫ್ರೆಂಡ್ಸ್, ನಮ್ಮ ಚೀನಿ ನೋಡಿ, ಗಂಡು ತಾರಾ ಮತ್ತು ಡುಬಾಸ್ಗೆ ಬಂದಿರೋದು ಫ್ರೆಂಡ್ಸ್. ಇದರಲ್ಲಿ ಪಟ್ಟ ಬರುತ್ತೆ, ಇದರಲ್ಲಿ ಬರೋ ಪಟ್ಟ ಡುಬಾಸ್ ಬರುತ್ತೆ, ತಾರಾ ಬರುತ್ತೆ. ಮತ್ತು ಇದು ಬಂದ್ಬಿಟ್ಟು ನಮ್ಮ ತಾಮ್ರಲ್ಲಿ ಫ್ರೆಂಡ್ಸ್. ಈ ತಾಮ್ರಲ್ಲಿ ಏನು ಸ್ಪೆಷಲ್ ಅಂದರೆ, ಈ ತಾಮ್ರಲ್ಲಿ ಬರೋ ಪಟ್ಟಗಳು ತಾಮ್ರಲ್ಲಿ ತಿರವಲ್ಲಿ ಬರುತ್ತೆ ಫ್ರೆಂಡ್ಸ್. ನೋಡಿ ಇದ್ರದ್ದು ಕಣ್ಣು ನೋಡ್ಕೊಳ್ಳಿ. ಇನ್ನು ಫ್ರೆಂಡ್ಸ್ ಇದ್ರದ್ದು ಗಂಡು ನೋಡ್ಸೋಣ ಬನ್ನಿ ಫ್ರೆಂಡ್ಸ್. ಇದು ನೈನಾ ತಾಮ್ರಲ್ಲಿ ಫ್ರೆಂಡ್ಸ್ ಗಂಡು. ಈ ಗಂಡು ಬಗ್ಗೆ ಒಂದು ಸ್ಪೆಷಲ್ ಅಪ್ಕಮಿಂಗ್ ವೀಡಿಯೋಸಲ್ಲಿ ಹೇಳ್ತೀನಿ ಫ್ರೆಂಡ್ಸ್. ನಮ್ಮ ಮನೇಲೇ ಇದೆ ಕಾಸ್ಟ್ಲಿಯೆಸ್ಟ್ ಗಂಡು, ನಮ್ಮ ಫೇವ್ರೇಟ್ ಗಂಡು ಇದು. ಬನ್ನಿ ಹಂಗೆ ಕೆಳಗಡೆ ಹೋಗೋಣ. ಆ ಚೀನಿಗೆ ಈ ಗೇರ್ವಾ ಪೇರ್ ಮಾಡೋಣ ಅಂತ ಇದೀವಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಕಣ್ಣು ನೋಡಿ. ಹೆಣ್ಣು ಮತ್ತೆ ನಮ್ಮ ಮನೆ ರೇಗ್ದಾರ್ ಫ್ರೆಂಡ್ಸ್ ಗಂಡು. ಸ್ಟ್ಯಾಂಡಿಂಗ್ ಸ್ಟೈಲ್ ನೋಡಿ. ಈ ರೇಗ್ದಾರ್ ಗುಂಡಿತಲೆ. ಈ ರೇಗ್ದಾರ್ಗೆ ಒಂದು ಹೆಣ್ಣು ಫ್ರೆಂಡ್ಸ್, ರೇಗ್ದಾರ್ ತಿರಾವಲ್ಲು. ಅದರದ್ದು ಉಗುರು ನೋಡಿ ಫ್ರೆಂಡ್ಸ್, ಎಷ್ಟು ದಪ್ಪ ದೊಡ್ಡದಿದೆ. ಇದು ಬಂದ್ಬಿಟ್ಟು ಕಾರ್ಯಕಾಲ್ ಲೈನ್ ಫ್ರೆಂಡ್ಸ್, ಅದಕ್ಕೆ ಉಗುರು ನೋಡಿ ಕಪ್ಪಗಿದೆ, ಲಾಂಗ್. ಇದು ಅಲೇ ಲೈನ್ ಫ್ರೆಂಡ್ಸ್, ಹೆಣ್ಣು. ಇದು ಗಂಡು. ಓಕೆ ಫ್ರೆಂಡ್ಸ್, ಅಷ್ಟೇ. ಇದರಿಂದ ಎವ್ರಿ ವೀಕ್ ನಮ್ಮದು ಚಾನಲ್ ಬಗ್ಗೆ ಮತ್ತು ಬರ್ಡ್ಸ್ ಬಗ್ಗೆ ಅಪ್ಡೇಟ್ ಬರ್ತಾ ಇರುತ್ತೆ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಏನೇ ಡೌಟ್ ಇದ್ರೂ ಕೇಳ್ಬೋದು. ಮತ್ತು ನಿಮ್ದೇನಾದರೂ ವೀಡಿಯೋ ಸೇಲ್ಸ್ ಇದ್ದರೆ ನಮ್ಮದು ಇನ್ನೊಂದು ಚಾನಲ್ ಸ್ಟಾರ್ಟ್ ಮಾಡೋಣ ಅಂತ ಇದ್ರಿ, ಅದರಲ್ಲಿ ಅಪ್ಲೋಡ್ ಮಾಡೋಣ ಅಂತ ಇದ್ರಿ. ಓಕೆ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಥ್ಯಾಂಕ್ಸ್.